ಅದಕ್ಕಾಗಿ ಅವನ್ನ ನೀನು ಅಯ್ಯೋ ನಾನು ಸಾರಿ, ಬೈ ಮಿಸ್ಟೇಕ್ ಆ ಥರ ಮಾತಾಡ್ಬಿಟ್ಟೆ. ಏನು ಸರ್ ತಪ್ಪ? ನನ್ನ ತಂದೆ ಬಗ್ಗೆ ನನಗೆ ಗೊತ್ತಿಲ್ಲದೆ ಇರೋದು ನನ್ನ ತಪ್ಪ. ಮನು, ನನ್ನ ಇಂಟೆನ್ಷನ್ ಅದಲ್ಲ, ನನ್ನ ತಪ್ಪಲ್ಲ. ಅದು ನನ್ನ ತಪ್ಪಲ್ಲ ಸರ್. ಅಯ್ಯೋ ಮನು ಅವರೇ, ಈ ಕಡೆ ಬಾಮ್ಮ. ಏಯ್ ಶೈಲೇಂದ್ರ, ನೀನ್ ಏನ್ ಮಾಡಿದ್ರು ಪಾಪ ಇಲ್ಲ ಕಣೋ. ಸರ್ ಏನ್ ಚಿಕ್ಕಪ್ಪ, ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೋತಾ ಇದ್ದೀರಲ್ಲ. ನಿನ್ನಿಂದ ಅಲ್ವಾ ಇದೆಲ್ಲ ಆಗಿದ್ದು? ನನ್ನಿಂದ ಎಷ್ಟು ದೊಡ್ಡ ತಪ್ಪು ಮಾಡಿಸ್ಬಿಟ್ಟು ನೀನು. ಏನ್ ಚಿಕ್ಕಪ್ಪ, ನೀವು ಮಕ್ಕಳು ತಪ್ಪು ಮಾಡಿ ಒಬ್ರ ಮೇಲೆ ಒಬ್ರು ತಪ್ಪು ಹೊರಿಸ್ಕೊಳ್ತಾರ, ನೀವು ನನ್ನ ಮೇಲೆ ತಪ್ಪು ಹೊರಿಸ್ತಾ ಇದ್ದೀರಾ? ಇದು ಸರಿಯಲ್ಲ ಚಿಕ್ಕಪ್ಪ. ನಾನು ನಾರ್ಮಲ್ ಆಗೇ ಅವ್ರ ತಂದೆ ಬಗ್ಗೆ ಕೇಳ್ತಿದ್ದೆ, ಯಾರು ಏನು ಅಂತ. ಆದ್ರೆ ನೀವೇ ಅವಂದೇ ತಪ್ಪು ಅನ್ನೋ ಹಾಗೆ ಮಾತಾಡಿದ್ರಿ. ಅಷ್ಟಕ್ಕೂ ತಪ್ಪು ಹೇಗಾಗುತ್ತೆ ಚಿಕ್ಕಪ್ಪ? ಏಯ್ ನನಗೆ ನೀನು ಬಿ ಪಿ ತರಿಸ್ಬೇಡ, ಆಮೇಲೆ ಏನು ಮಾಡ್ತೀನೋ ನನಗೆ ಗೊತ್ತಿರಲ್ಲ. ಏನು ಮಾಡ್ತೀರ ಚಿಕ್ಕಪ್ಪ? ಇವಾಗ ನಾನು ಏನು ಮಾಡಿದೆ ಅಂತ ನೀವು ನನ್ನ ಮೇಲೆ ಕೈ ಮಾಡೋದಕ್ಕೆ? ನಾನೇನಾದರೂ ತಪ್ಪು ಮಾಡಿದ್ನಾ? ನೀವು ಹೇಳಿದ ಮಾತಿಗೆ ಅಲ್ವಾ ಪಾಪ ಅವನು ಬೇಜಾರು ಮಾಡ್ಕೊಂಡು ಹೋಗಿದ್ದು. ನಾನೇನೋ ಪಾಪ ಅವನ ಕೈಯಲ್ಲಿ ಬ್ಲಡ್ ಬಂತಲ್ಲ ಅಂತ ಬ್ಯಾಂಡೇಜ್ ಕಟ್ಟಕ್ಕೆ ಅಂತ ಬಂದೆ, ಆದರೆ ನೀವೇ ಅವನ್ನ ಹರ್ಟ್ ಮಾಡಿ ಕಳಿಸಿದ್ರಿ. ಏಯ್ ಛೀ, ನಿನ್ನ ಹತ್ರ ಮಾತಾಡೋದು ಒಂದೇ, ಕೆಸರಲ್ಲಿ ಕಲ್ಲು ಹಾಕೋದು ಒಂದೇ. ನಿಂತರ ಮನುಷ್ಯನ ನಾನೆಲ್ಲೂ ನೋಡೇ ಇಲ್ಲ. ನಿನ್ನ ಮನುಷ್ಯ ಅನ್ನೋದು ಕೂಡ ಕರೆಕ್ಟ್ ಅಲ್ಲ. ಮೃಗಕ್ಕಿನ್ನ ಕ್ರೂರವಾಗಿರೋನು, ಕೆಟ್ಟ ಬುದ್ಧಿ ಇರೋ ಅಂತವನು